ಕೆಮ್ಮು ನಾವು ಉಸಿರಾಡುವ ನಾಳದ ಮೇಲಿನ ಭಾಗದಲ್ಲಿ ಆಗುವ ಇನ್ಫೆಕ್ಷನ್ ಇಂದ ಉಂಟಾಗುವುದು. ಇದು ಬಹುತೇಕ ಗಂಟಲಿನ ಹತ್ತಿರ ಇರುವ ಭಾಗಕ್ಕೆ ಪ್ರಭಾವ ಬೀರುತ್ತದೆ. ಇನ್ಫೆಕ್ಷನ್ ಕಾರಣ ನಮ್ಮ ಗಂಟಲಿನಲ್ಲಿ ಏನೋ ಸಿಕ್ಕಾಕೊಂಡಿದ್ರೆ ಅಥವಾ ಇರಿಟೇಷನ್ ಅಂತೆ ಭಾಸವಾಗುತ್ತದೆ ಮತ್ತು ಅದನ್ನು ಹೊರಹಾಕಲು ನಮ್ಮ ಶರೀರ ಶ್ರಮಿಸುತ್ತದೆ. ಇದನ್ನೇ ನಾವು ಕೆಮ್ಮು ಎನ್ನುತ್ತೇವೆ. ಕೆಮ್ಮಿನ ಲಕ್ಷಣಗಳು ಅಥವಾ ಸಿಂಪ್ಟಮ್ಸ್ ಏನೇನೆಂದರೆ, ಬಹುತೇಕ ಜನರಿಗೆ ಗಂಟಲಿನ ಹಿಂದೆ ನೀರಿನಂತೆ ಪದಾರ್ಥ ಕೆಳಗೆ ಇಳಿಯುವಂತೆ ಭಾಸವಾಗುತ್ತದೆ.